ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಿಸಿಕೊಂಡು ಬಂದರೆ ಮಾತ್ರ ಮುಖ್ಯಮಂತ್ರಿ ಹುದ್ದೆ ಅಂತೇಳಿ ಹೈಕಮಾಂಡ್ ಏನಾದರೂ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆಯಾ? ಶ್ರೀನಿವಾಸ್ ಅವರ ಹೇಳಿಕೆ ಈಗ ಸಾಕಷ್ಟು ವಿಚಾರಗಳಲ್ಲಿ ಸಾಕಷ್ಟು ಆಯಾಮಗಳಲ್ಲೂ ಕೂಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನು ಕೊನೆಗೂ JDS ಪಾಲಾಗಿದೆ ಕೋಲಾರ ಕ್ಷೇತ್ರ. ಕೋಲಾರ ಕ್ಷೇತ್ರವನ್ನು ಬಿಟ್ಟುಕೊಡೋದಕ್ಕೆ BJP ಕಾರ್ಯಕರ್ತರು ನಕಾರವನ್ನು ತೋರಿದ್ರು. BJP JDS ಮೈತ್ರಿ ಸೂತ್ರದಡಿ ಕೋಲಾರ ಕ್ಷೇತ್ರ ಬೇಕೇ ಬೇಕು ಅಂತ BJP ನಾಯಕ ಕಾಂಗ್ರೆಸ್ JDS ನಾಯಕರು ಪಟ್ಟಣ ಹಿಡಿದಿದ್ರು. ಕೊನೆಗೂ JDS ಪಾಲಾಗಿದೆ ಕೋಲಾರ ಕ್ಷೇತ್ರ. BJP ರಾಜ್ಯ ಚುನಾವಣಾ ಉಸ್ತುವಾರಿ ಈ ಘೋಷಣೆಯನ್ನು ಮಾಡಿದ್ದಾರೆ. ಕೋಲಾರ JDS ಈಗ ಕೋಲಾರದಲ್ಲಿ JDS ಟಿಕೆಟ್ ಕೊಡೋದಾಗಿ ರಾಜ್ಯ BJP ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಹೇಳಿದ್ದಾರೆ. BJP ಮುಖಂಡರಿಗೆ ಇದೀಗ ಕೊನೆಗೂ JDS ಪಾಲಾಗಿರುವಂಥದ್ದು BJP ಕಾರ್ಯಕರ್ತರ ಅಸಮಾಧಾನ ಕೂಡ ಇತ್ತು. ಇದು BJP ಹೈಕಮಾಂಡ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟತೆಯನ್ನು ನೀಡಿದೆ. BJP ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೋಲಾರ JDS ಬಿಟ್ಟು ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಹಾಸನ, ಮಂಡ್ಯ ಮತ್ತು ಕೋಲಾರ ಈ ಮೂರು ಕ್ಷೇತ್ರಗಳು ಇದೀಗ JDS ಪಾಲಾಗಿವೆ. BJP ಮತ್ತು JDSನ ಮೈತ್ರಿ ಸೂತ್ರದಲ್ಲಿ ಈಗ ಕೋಲಾರ JDSನ ಪಾಲಾಗಿದೆ, ಮಂಡ್ಯ ಕೂಡ JDS ಪಾಲಾಗಿದೆ ಅನ್ನುವಂಥದ್ದು ಸ್ಪಷ್ಟವಾಯಿತು. ಸುಮಲತಾ ಹಾಗಾದರೆ ಮುಂದಿನ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥ ಕುತೂಹಲ ಇದೆ. ಕೊನೆಗೂ ಕೋಲಾರ ಬೇಕೇ ಬೇಕು ಅಂತ ಪಟ್ಟಿಡ್ದಿದ್ದಂಥ JDSಗೆ ಈಗ ಕೋಲಾರ ಕ್ಷೇತ್ರ ಬಿಟ್ಟುಕೊಡೋದಕ್ಕೆ BJP ಹೈಕಮಾಂಡ್ ಸಮ್ಮತಿಯನ್ನು ಸೂಚಿಸಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿ ಬಂದಿರುವಂಥ ರಾಧಾ ಮೋಹನ್ ಅವರು ಕೂಡ ಸ್ಪಷ್ಟತೆಯನ್ನು ನೀಡಿದ್ದಾರೆ. ಸೊ ಅಂದರೆ ಕೊನೆಗೂ BJP 25 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ, ಇನ್ನು ಮೂರು ಕ್ಷೇತ್ರಗಳು JDSಗೆ ಬಿಟ್ಟುಕೊಡಲಿದೆ ಅನ್ನೋದು ಪಕ್ಕಾ ಆಯಿತು. ಇಷ್ಟು ದಿನಗಳ ಕಾಲ ಸಾಕಷ್ಟು ಗೊಂದಲ ಇತ್ತು. JDSಗೆ 2 ಸೀಟ್ ಸಿಗುತ್ತಾ, JDS ಕೇವಲ 2 ಸೀಟ್ಗೆ ತೃಪ್ತಿ ಪಟ್ಕೋಬೇಕಾ, ಮಂಡ್ಯ ಮತ್ತು ಹಾಸನ ಎರಡೇ ಸೀಟು JDSಗೆ ಸಿಗುತ್ತಾ, ಉಳಿದ ಕೋಲಾರವನ್ನು BJP ತೆಕ್ಕೆಗೆ ಹಾಕ್ಕೊಳ್ತಾರಾ? ಯಾಕಂದರೆ BJP ನಾಯಕರ ಅಸಮಾಧಾನ ಇತ್ತು ಅಲ್ಲಿ, BJP ಕಾರ್ಯಕರ್ತರು ಇಲ್ಲಿ BJP ಪರ ವಾತಾವರಣ ಇದ್ದರೂ ಕೂಡ ಯಾಕೆ ನಾವು JDSಗೆ ಬಿಟ್ಕೊಡ್ಬೇಕು ಅನ್ನುವಂಥ ಒಂದಷ್ಟು ಅಡೆತಡೆಗಳನ್ನು ತರ್ತಾ ಇದ್ರು. ಹೈಕಮಾಂಡ್ ಮೇಲೂ ಕೂಡ ಒತ್ತಡವನ್ನು ಏರ್ತಾ ಇದ್ರು. ಈಗ ಹೈಕಮಾಂಡ್ ನಾಯಕರು ಕೊನೆಗೂ JDS BJP ಜೊತೆ ಮೈತ್ರಿ ಮಾಡಿಕೊಂಡಿರೋದಕ್ಕೆ, ಕೋಲಾರ ಕ್ಷೇತ್ರವನ್ನು ಬಿಟ್ಕೊಡೋದಕ್ಕೆ ಈಗಾಗಲೇ BJP ಹೈಕಮಾಂಡ್ ಒಪ್ಪಿಗೆಯನ್ನು ಸೂಚಿಸಿದೆ. ಇದು ಮುಂದೆ ಯಾವ ನಿರ್ಧಾರಕ್ಕೆ ಕಾರಣ ಆಗುತ್ತೆ? ಹಾಗಾದರೆ ಅಲ್ಲಿರ್ತಕ್ಕಂಥ ಸಂಸದ ಅಲ್ಲಿ ಪಕ್ಷೇತರರಾಗಿ ಕಣಕ್ಕಿಳಿತಾರಾ? ಮುನಿಸ್ವಾಮಿ ಅವರ ಮುನಿಸನ್ನು ದೂರ ಮಾಡ್ತಾರಾ ಹೈಕಮಾಂಡ್ ನಾಯಕರು? ಇದೆಲ್ಲವೂ ಕೂಡ ದೊಡ್ಡ ಮಟ್ಟದ ಒಂದು ಚರ್ಚೆಗೆ ಕಾರಣವಾಗ್ತಾ ಇದೆ. ಈಗಾಗಲೇ BJP ಹೈಕಮಾಂಡ್ ಇಂಥದ್ದೊಂದು ನಿರ್ಧಾರ ಮಾಡಿದೆ. ಮುನಿಸ್ವಾಮಿಗೆ ಕೋಲಾರ ಬಿಟ್ಟು ಕೊಟ್ಟಿರುವಂತಹ ಬಗ್ಗೆ ಹೈಕಮಾಂಡ್ ಕೂಡ ಮಾಹಿತಿ ನೀಡಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮುನಿಸ್ವಾಮಿಗೆ ಉತ್ತಮ ಸ್ಥಾನಮಾನ ಪಕ್ಷದಲ್ಲಿ ಕಲ್ಪಿಸಿ ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು BJP ಹೈಕಮಾಂಡ್ ನಾಯಕರು ಮುನಿಸ್ವಾಮಿಗೆ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಮುನಿಸ್ವಾಮಿ ನಿನ್ನೆ ಕೂಡ ಹೇಳ್ತಾ ಇದ್ರು, ನಾಳೆ ನಾನು ಬೆಂಬಲಿಗರೊಟ್ಟಿಗೆ ಸಭೆ ಕರೀತಿದ್ದೀನಿ, ಬೆಂಬಲಿಗರ ಸಭೆ ಮಾಡಿ ಸಭೆಯಲ್ಲಿ ಬೆಂಬಲಿಗರು ಏನು ಹೇಳ್ತಾರೋ ಅಂಥ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅನ್ನುವಂಥ ಮಾತನಾಡಿದರು. ಸೊ ಹೀಗಾಗಿ ಈಗ ಕೋಲಾರದ ಹಾಲಿ ಸಂಸದ ಮುನಿಸ್ವಾಮಿ ಅವರ